ಓಂ. ಬೇಂದ್ರೆ ಅವರ ಕೆಲವು ಕವನಗಳು ಡಾಕ್ಟರ್ GS ಆಮೂರವರು ಇಂಗ್ಲೀಷ್ನಲ್ಲಿ ಅನುವಾದಿಸಿದಂಥ ಕೆಲವು ಕವನಗಳನ್ನು ನೋಡ್ತಾ ಇದ್ದೇವೆ. 52 ಕವನಗಳು ಈ ಸಮಗ್ರ ಬೇಂದ್ರೆ ವಿಮರ್ಶೆಯಲ್ಲಿ ಕೊನೆಗೆ ಸೇರಿಸಿದ್ದಾರೆ ನಮ್ಮ ಶ್ರೀ GM ಹೆಗಡೆ ಅವರು. ಇವತ್ತು 6ನೇದು, ಅದನ್ನು ಒಂದೇ ಓದ್ತೇನೆ ಇವತ್ತು. 6ನೇದು ಶಿರೋನಾಮೆ, ಅದರ ಹೆಸರು ದೃಷ್ಟಿ ಸೃಷ್ಟಿ. ಇವು 4 ನುಡಿಗಳು, 3 ನುಡಿಗಳಿವೆ. ಇಲ್ಲಿಯೂ ಅವರು 3 ನುಡಿಗಳು ಮಾಡ್ಯಾರ. ಸ್ವಲ್ಪ ವಿಸ್ತಾರ, ಆಂಗ್ಲ ಭಾಷೆಯಲ್ಲಿ ಇಂಗ್ಲೀಷ್ನಲ್ಲಿ ಸ್ವಲ್ಪ ವಿಸ್ತಾರವಾಗಿದೆ. 4 ಲೈನ್ ಇದ್ದದ್ದು ಇಲ್ಲ 5 ಲೈನ್ ಆಗಿದ್ದಾವೆ ಇಷ್ಟೇ. ಯಾವ ದಿಗಂತದಿ ಏನು ಮೂಡಿತೋ ನೋಡಿತೊಂದು ದೃಷ್ಟಿ, ಕಾಂಬ ಕಣ್ಣುಗಳ ಗೊಂಬೆಗಳಲ್ಲಿ ಅದು ತೋರಿತಾಗ ಸೃಷ್ಟಿ. Something strange rose, an unknown horizon, and crept into sight. It took form as creation in the pupils of the seeing eyes. ಮಾತು ಕಟ್ಟುತ್ತಿದೆ ನಾಟ್ಯರಂಗವನು ಭಾವಪಾತ್ರವಾಗಿ, ಹೃದಯ ವೇದ್ಯ ನೈವೇದ್ಯ ಪುಷ್ಟಿ ಸಂತುಷ್ಟಿಗಾತ್ರವಾಗಿ. ವರ್ಡ್ಸ್ build the theatre with emotion playing the role. With emotions playing the role of actor, they reach the hearts of the people, giving them strength and joy. 3ನೇ ನುಡಿ. ಕೊಂಬೆ ಕೊಂಬೆಯಲಿ ರೆಂಬೆ ರೆಂಬೆಯಲಿ ಬೇರೆ ಬೇರೆ ಹೂವು, ಮೂಲ ಒಂದು ಸರ್ವನಾಮ, ಆ ತಾವು ನಾವು ನೀವು. One each bough and each twig a different kind of flower. The origin is one, but the names are many. You and I are the source. ಎಷ್ಟು ಚೆಂದಾಗ್ಯಲ್ಲ. ಅಂಕಿತಕ್ಕೆ ಅಂಕಿತತೆ ಇರಲಿ ಸದ್ಭಾವ ಮುದ್ರೆ ಬೇಕು. ಅಂಕಿತಕ್ಕೆ ಅಂಕಿತತೆ ಇರಲಿ ಸದ್ಭಾವ ಮುದ್ರೆ ಬೇಕು. 2 ಲೈನ್ ಇದು. ನೇಮ್ಸ್ ಮಸ್ಟ್ ನೇಮ್ ಸಮಥಿಂಗ್ to have the stamp of the real. Names must name something to have the stamp of the real. ಈ ಕವನ ವರಕವಿ ಶ್ರೀ ಬೇಂದ್ರೆಯವರ ಉತ್ತರಾಯಣದಲ್ಲಿ ಇದ್ದಂಥ ಕವನ. ಮುಂದೆ ಇನ್ನೊಂದು 7ನೇದ್ದು ಸೃಷ್ಟಿ ಅಂಥೇಳಿ. ಸೃಷ್ಟಿ ಅದರದ್ದು ಶಿರೋನಾಮೆ. ಕಿವುಡು ನರ್ತಕಿಯ ಕುಣಿಯೆ ಬಾರಿಸುವ ಕುರುಡು ಹಾಡಗಾರ, ಅಂಗಭಂಗಿ ಲಾವಣ್ಯ ಬಣ್ಣಿಸುವ ಮೂಕ ಚಿತ್ರಗಾರ. When the deaf dancer dances, the blind singer keeps the time, and the dumb painter praises the beauty of the moments. ತೊಟ್ಟಿಲಲ್ಲಿ ಹಾಕುವರರಾರು ಆ ಹೆಸರ ನೀಡುವುದಿಲ್ಲ,
ಯಾವ ಪ್ರೀತಿಗಿದನಾರೋ ಹಡೆದರೋ ಸೃಷ್ಟಿಕರ್ತ ಬಲ್ಲ. ಹೂ ಈಸ್ ಗೋಯಿಂಗ್ ಇನ್ ನೇಮ್ ಇಟ್, ಪುಟ್ ಇಟ್ ಇನ್ ದ ಕ್ರಾಡಲ್. ಓನ್ಲಿ ದ ಕ್ರಿಯೇಟರ್ ನೋಸ್ whose love gave it birth. ಸಂತೆ ಹಿಂದೆ ಹಿಮ್ಮೆಳನದಲ್ಲಿ ಗೊಂದಳದ ಕುಣಿತ ನಡೆಯೇ, ಬೀಸು ಗಾಳಿಯಲ್ಲಿ ಬನವೆ ಒಲೆದ ಬಲು ಅಂದ ಚಂದ ಪಡೆಯೇ. The group dances to the chorus of the market crowd. The wind blows, adding beauty to the forests aloud. Beauty to the forests loud. ರವಿಯ ಬೆಳಕಿನಲ್ಲಿ ಅಡಗಿಕೊಂಡು ತಾರೆಯರು ನೋಡುತ್ತಿಹರು. ಸ್ತಬ್ಧ ಶಾಂತ ಹುಸಿಗಾಲದಲ್ಲಿ ಯಾರಾರೋ ಹಾಡುತ್ತಿಹರು. Hiding in the light of the sun, stars are peeping out. Unknown voices are singing in the quiet, unreal time. ಇದು ಎಲ್ಲಿದು ಎಂಬುದನ್ನು ಕೊಟ್ಟಿಲ್ಲ ಅವರು, ಸೃಷ್ಟಿ ಎಂಬುದನ್ನು. ಅಡ್ಡಿಲ್ಲ, ಯಾವುದು ಬಿಟ್ಟು ಬೇಂದ್ರೆಯವ್ರದ್ದು ಅಂತ ತಿಳ್ಕೊಂಡು ಹಾಕಿದ್ದಾರೆ. ಅವ್ರಿಗೂ ಗೊತ್ತಿರಲಿಕ್ಕಿಲ್ಲ, ನನಗೂ ಗೊತ್ತಿರಲಿಕ್ಕಿಲ್ಲ. ಒಟ್ಟಾರೆ ಇವೆರಡು ಅದ್ಭುತವಾದ ಒಂದು, ಬಹುಶಃ ನನಗೆ ಅಂದು ಓದಿದ್ದಿಲ್ಲ, ಇದು ಒಂದೇ ಸರಿ ನಾನು ಓದ್ತಾ ಇದ್ದೇನೆ. ಇರಲಿ, ಭಾಳ ಸಂತೋಷ ಆಗ್ತಾಯಿದೆ. ವರಕವಿ ಬೇಂದ್ರೆಯವರ ಸಮಗ್ರ ಬೇಂದ್ರೆ ವಿಮರ್ಶೆಯಲ್ಲಿರುವಂತಹ ಈ ಸೃಷ್ಟಿ ದೃಷ್ಟಿ ಇದು ಅದಲೇ ಈ ಎರಡು ಕವನಗಳನ್ನು ಇವತ್ತು ನಾನು ತಮಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಮತ್ತೆ ನಾಳೆ. ನಮಸ್ಕಾರ.